ಮಂಡ್ಯದಲ್ಲಿ ವೈದ್ಯರಿಂದ ವಿಶೇಷವಾದ 75ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ವೈದ್ಯರಿಂದ ರಕ್ತ ಜೊತೆಗೆ ಅಂಗಾಂಗ ದಾನವನ್ನ ಮಾಡಲಾಗಿದೆ. ವಿಶೇಷವಾಗಿ ಸ್ವಾತಂತ್ರ್ಯೋತ್ಸವ ಆಚರಿಸಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ವೈದ್ಯರು ಮಾಡಿದ್ದಾರೆ. ವೈದ್ಯರ ವಿಶೇಷ ಭತ್ಯ ತಡೆ ಹಿಡಿದ ರಾಜ್ಯ ಸರ್ಕಾರ ಈ ಒಂದು ವಿಚಾರವಾಗಿ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳ ಅನಿರ್ದಿಷ್ಟಾವಧಿ ಹೋರಾಟ ನಡೆಯತಾ ಇದೆ. ಮಂಡ್ಯದಲ್ಲಿ ಧರಣಿ ನಿರತ ವೈದ್ಯರಿಂದ ರಕ್ತ ಜೊತೆಗೆ ಅಂಗಾಂಗ ದಾನದ ಕಾರ್ಯ ನಡೆಯುತ್ತಿದೆ. ಬೋಧಕೇತರ ವೈದ್ಯಾಧಿಕಾರಿಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರಕ್ಕೆ ಆಗ್ರಹವನ್ನ ಮಾಡಲಾಗುತ್ತಿದೆ. ಮಿಮ್ಸ್ ಆವರಣದಲ್ಲಿ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳು ಧರಣಿಯನ್ನ ನಡೆಸಿದ್ದಾರೆ. ಸರ್ಕಾರ ತನ್ನ ಆದೇಶ ರದ್ದುಗೊಳಿಸುವಂತೆ ಆಗ್ರಹ ಮಾಡುತ್ತಿದ್ದಾರೆ. ವೈದ್ಯರು ಆರೋಗ್ಯ ಇಲಾಖೆ ಮಾದರಿ ಏಕರೂಪ ವೇತನಕ್ಕೆ ಒತ್ತಾಯವನ್ನ ಮಾಡಿ ಸರ್ಕಾರಕ್ಕೆ ಮನ ಹಂದಿ ಸಾಕಣೆ ಮಾಡೋದು ಅತ್ಯಂತ ಲಾಭದಾಯಕ. ಇವರು ನೋಡಿ, ಸಾವಿರ ಹಂದಿ ಸಾಕಿ ವರ್ಷಕ್ಕೆ ಕೋಟಿ ರೂಪಾಯಿ ಲಾಭ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಂ ಆಪ್ ಈಗಲೇ ಡೌನ್ಲೋಡ್ ಮಾಡಿ. ಎನ್ನ ಸಲ್ಲಿಸಲಾಗ್ತಿದೆ ರಾಜ್ಯ ಸರ್ಕಾರಕ್ಕೆ, ಅಧಿಕಾರ ಜಿಲ್ಲಾಡಳಿತಕ್ಕೆ, ಕರ್ನಾಟಕ ರಾಜ್ಯದಂತೆ ಇರುವಂತ ಎಲ್ಲ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳಿಗೆ ಮಂಡ್ಯದ ಸಕ್ಕರೆ ಮತ್ತೆ ಬೆಲ್ಲದ ನ್ಯಾಯದ ಸಿಹಿ ಸಿಗಲಿ ಅಂತ ಈ ಸಮಯದಲ್ಲಿ ನಾನು ಎಲ್ರಿಗೂ ಕೂಡ ಕೇಳ್ಕೊತೀನಿ, ಬಯಸ್ತೀನಿ, ವಿಶ್ ಮಾಡ್ತೀನಿ. ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಸಮಾನ ವೇತನ, ಏಕರೂಪ ವೇತನ ವೇತನ ಸಮಾನ ಹಕ್ಕು ಅಂತಕ್ಕಂಥ ಮೊಟಕುಗೊಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ. ಹಂದಿ ಸಾಕಣೆ ಮಾಡೋದು ಅತ್ಯಂತ ಲಾಭದಾಯಕ. ಇವ್ರು ನೋಡಿ, ಸಾವಿರ ಹಂದಿ ಸಾಕಿ ವರ್ಷಕ್ಕೆ ಕೋಟಿ ರೂಪಾಯಿ ಲಾಭ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಂ ಆ್ಯಪ್ ಈಗಲೇ ಡೌನ್ಲೋಡ್ ಮಾಡಿ.